ಹಲೋ ವೀಕ್ಷಕರೇ, ಹೇಗಿದ್ದೀರಿ? ಎಲ್ಲ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಬನ್ನಿ, ಇಂದಿನ ಈ ಪ್ರಶ್ನೆಗಳನ್ನ ನೋಡೋಣ. ಉತ್ತರಿಸಲು 5 ಸೆಕೆಂಡ್ಗಳನ್ನ ಸಮಯ ನೀಡಿದ್ದೀನಿ, ಹಾಗೆ ಉತ್ತರ ಗೊತ್ತಿದೆ. ಮೊದಲೇ ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನು ಕಮೆಂಟ್ ಮಾಡಿ ನೋಡೋಣ. ಯಾವ ಪಾತ್ರೆಗೆ ನೀರನ್ನು ಹಾಕುವುದರಿಂದ ತುಂಬುವುದಿಲ್ಲ? ಊಹಿಸ್ತಾ ಇದ್ದೀರಾ? ಉತ್ತರ ಜರಡಿ. ಈ ಪಾತ್ರೆಗೆ ಎಷ್ಟೇ ನೀರನ್ನು ಹಾಕಿದ್ರೂ ಕೂಡ ತುಂಬೋದಿಲ್ಲ. ಹಾಗಾದರೆ ಬನ್ನಿ ಎರಡನೇ ಪ್ರಶ್ನೆ ನೋಡೋಣ. ಸೂರ್ಯನಿಗೆ ಭೂಮಿಯಲ್ಲಿ ಏನು ಕಾಣುವುದಿಲ್ಲ? ಯೋಚಿಸ್ತಾ ಇದ್ದೀರಾ? ಸೂರ್ಯನಿಗೆ ಭೂಮಿಯಲ್ಲಿ ಕತ್ತಲು ಕಾಣುವುದಿಲ್ಲ. ಮುಂದಿನ ಪ್ರಶ್ನೆ ನೋಡೋಣ. ಯಾರ ಹುಟ್ಟು ಹಬ್ಬ 4 ವರ್ಷಕ್ಕೊಮ್ಮೆ ಬರುತ್ತದೆ? ಉತ್ತರ ಗೊತ್ತಿದ್ರೆ ಬೇಗ ಬೇಗ ಕಮೆಂಟನ್ನು ಮಾಡಿ. ಫೆಬ್ರವರಿ 29 ಹುಟ್ಟು ಹಬ್ಬ ಬರುತ್ತಲ್ಲ, ಅದು 4 ವರ್ಷಕ್ಕೊಮ್ಮೆ ಮಾತ್ರ ಬರುತ್ತದೆ. ಮುಂದಿನ ಪ್ರಶ್ನೆ, ಜನರು ಇದನ್ನು ತಿನ್ನಲು ತೆಗೆದುಕೊಳ್ತಾರೆ, ಆದರೆ ಯಾರೂ ಇದನ್ನು ತಿನ್ನುವುದಿಲ್ಲ, ಹಾಗಾದರೆ ಏನಿರಬಹುದು? ತುಂಬ ಯೋಚನೆ ಮಾಡ್ತಿದ್ದೀರಾ? ಇದಕ್ಕೆ ಸರಿಯಾದ ಉತ್ತರ ತಟ್ಟೆ. ತಟ್ಟೆನ ತೆಗೆದುಕೊಳ್ತೀವಿ, ಆದರೆ ತಟ್ಟೆನ ತಿನ್ನೋಕ್ಕಾಗತ್ತಾ? ಇಲ್ಲ ಅಲ್ವಾ? ಬನ್ನಿ 5ನೇ ಪ್ರಶ್ನೆ ನೋಡೋಣ. ಒಂದು ಟೇಬಲ್ ಹಾಗೂ ಪ್ಲೇಟಿನ ಮೇಲೆ 2 ಸೇಬುಗಳಿವೆ, 3 ಜನರಿಗೆ ಇದನ್ನು ಕತ್ತರಿಸದೆ ಸಮವಾಗಿ ಹೇಗೆ ಹಂಚುವಿರಿ? ಉತ್ತರ ತಿಳಿಲಿಲ್ವಾ? ಉತ್ತರ ಮತ್ತೊಮ್ಮೆ ಪ್ರಶ್ನೆಯೇ ಓದಿ, ಅದರಲ್ಲೇ ಉತ್ತರ ಸಿಗುತ್ತೆ. ಗೊತ್ತಾಗ್ಲಿಲ್ವಾ? ನೋಡಿ, ಅಂದರೆ ಟೇಬಲ್ ಮೇಲೆ 1 ಹಾಗೂ ಪ್ಲೇಟಿನಲ್ಲಿ 2 ಸೇಬುಗಳಿವೆ, ಅಂದರೆ ಇದನ್ನು ಸುಲಭವಾಗಿ 3 ಜನರಿಗೂ ಹಂಚಬಹುದು. ಮುಂದಿನ ಪ್ರಶ್ನೆ, ತಿನ್ನಲಿಕ್ಕೆ ಆಗದ ಕ್ಯಾರೆಟ್ ಎಲ್ಲಿ ಸಿಗುತ್ತದೆ? ಕ್ಯಾರೆಟ್ ಅಂದರೆ ಎಲ್ಲಾನು ತಿನ್ಬೋದಪ್ಪ, ಇದು ಯಾವ ಥರ ಕ್ಯಾರೆಟು? ಉತ್ತರ ತಿಳಿತಾ? ಪ್ರಶ್ನೆಗೆ ಉತ್ತರ, ಚಿನ್ನದ ಅಂಗಡಿಯಲ್ಲಿ ಸಿಗುವಂತಹ ಕ್ಯಾರೆಟ್ ಅಂದರೆ ಚಿನ್ನದ ಕ್ಯಾರೆಟ್. ಮುಂದಿನ ಪ್ರಶ್ನೆ, ಅಂಗಡಿಯಿಂದ ಖರೀದಿಸಲಾಗದ ಜಾಮ್ ಯಾವುದು? ಸಮಯ ಮುಗಿತಾ ಇದೆ, ಉತ್ತರ ನೋಡೋಣ. ಅಂಗಡಿಯಿಂದ ಖರೀದಿಸಲಾಗದ ಜಾಮ್ ಟ್ರಾಫಿಕ್ ಜಾಮ್. ಮುಂದಿನ ಪ್ರಶ್ನೆ, ನಾನು ಶೂಟ್ ಮಾಡುತ್ತೇನೆ ಆದರೆ ಯಾರನ್ನೂ ಸಾಯಿಸುವುದಿಲ್ಲ, ಹಾಗಾದರೆ ನಾನು ಯಾರು? ಊಹಿಸಿ ನೋಡೋಣ. ಸಮಯ ಮುಗಿತಾ ಬರ್ತಿದೆ, ಉತ್ತರ ತಿಳಿತಾ? ನೋಡಿ, ಇದಕ್ಕೆ ಉತ್ತರ ಕ್ಯಾಮರಾ ಅಲ್ವಾ, ಅದೆಲ್ಲರನ್ನು ಶೂಟ್ ಮಾಡುತ್ತೆ ಆದರೆ ಯಾರನ್ನು ಸಾಯಿಸೋದಿಲ್ಲ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ನನಗೆ 1 ಕಣ್ಣಿದ್ದರೂ ನಾನು ಯಾರನ್ನೂ ನೋಡಲಾರೆ, ಹಾಗಾದರೆ ನಾನು ಯಾರು? ಇದಕ್ಕೆ ಉತ್ತರ ಸೂಜಿ ಅಲ್ವಾ. ಸೂಜಿಗೆ 1 ಕಣ್ಣಿದೆ, ಆದರೆ ಯಾರನ್ನೂ ಕೂಡ ನೋಡೋಕ್ಕಾಗಲ್ಲ. ಮುಂದಿನ ಪ್ರಶ್ನೆ, 5 ಕೋಣೆಗಳಿಗೂ ಒಂದೇ ಪಡಸಾಲೆ, ಏನೆಂದು ಊಹಿಸುವಿರಾ? ಅದು ನಿಮ್ಮ ಹತ್ರನೇ ಇದೆ, ಏನು ಹೇಳಿ? ನಿಮ್ಮ ಅಂಗೈ.